ನಮಸ್ಕಾರ ಆತ್ಮೀಯ ಶಿಕ್ಷಕರೇ, ವೆಲ್ಕಮ್ ಬ್ಯಾಕ್ ಟು ಸಿಂಪಲ್ ಇಂಗ್ಲಿಷ್ ಫಾರ್ ಸ್ಮಾರ್ಟ್ ಟೀಚಿಂಗ್. Dear teachers, in today's session we are going to learn some simple, practical and useful short conversations that usually happens during the morning assembly preparation and appearance check. Now let's begin with checking readiness before going to assembly. Teacher, are you all ready for the assembly? Are you all ready for the assembly? ಎಲ್ಲರೂ ಅಸೆಂಬ್ಲಿಗೆ ರೆಡಿಯಾಗಿದ್ದೀರಾ? ಸ್ಟೂಡೆಂಟ್ಸ್, ನಾಟ್ ಯೆಟ್ ಮ್ಯಾಮ್, ವಿ ಆರ್ ಅರೇಂಜಿಂಗ್ ದಿ ಲೈನ್. ನಾಟ್ ಯೆಟ್ ಮ್ಯಾಮ್, ವಿ ಆರ್ ಅರೇಂಜಿಂಗ್ ದಿ ಲೈನ್. ಇನ್ನೂ ಇಲ್ಲ ಮೇಡಮ್, ನಾವು ಸಾಲ್ವ್ ಮಾಡ್ತಾ ಇದ್ದೀವಿ. ಟೀಚರ್, ಹರಿಯಪ್, ದಿ ಬೆಲ್ ಹ್ಯಾಸ್ ಆಲ್ರೆಡಿ ರಂಗ್. ಹರಿಯಪ್, ದಿ ಬೆಲ್ ಹ್ಯಾಸ್ ಆಲ್ರೆಡಿ ರಂಗ್. ಬೇಗ ಮಾಡಿ, ಆಗಲೇ ಬೆಲ್ ಆಗಿದೆ. ಸ್ಟೂಡೆಂಟ್ಸ್, ಎಸ್ ಮ್ಯಾಮ್, ವಿ ವಿಲ್ ಸ್ಟ್ಯಾಂಡ್ ಪ್ರಾಪರ್ಲಿ. ಎಸ್ ಮ್ಯಾಮ್, ವಿ ವಿಲ್ ಸ್ಟ್ಯಾಂಡ್ ಪ್ರಾಪರ್ಲಿ. ಸರಿ ಮೇಡಮ್, ನಾವು ಸರಿಯಾಗಿ ನಿಲ್ತೇವೆ. ನೆಕ್ಸ್ಟ್, ಗೈಡಿಂಗ್ ಸ್ಟೂಡೆಂಟ್ಸ್ ಟು ಸ್ಟ್ಯಾಂಡ್ ಪ್ರಾಪರ್ಲಿ. ಟೀಚರ್, ಸ್ಟ್ಯಾಂಡ್ ಇನ್ ಎ ಸ್ಟ್ರೈಟ್ ಲೈನ್. ಸ್ಟ್ಯಾಂಡ್ ಇನ್ ಎ ಸ್ಟ್ರೈಟ್ ಲೈನ್. ಸರಿಯಾದ ಸಾಲಿನಲ್ಲಿ ನಿಲ್ಲಿ. ಸ್ಟೂಡೆಂಟ್ಸ್, ಸರ್, ದೇ ಆರ್ ಪುಷಿಂಗ್ ಫ್ರಮ್ ಬಿಹೈಂಡ್. ಸರ್, ದೇ ಆರ್ ಪುಷಿಂಗ್ ಫ್ರಮ್ ಬಿಹೈಂಡ್. ಸರ್, ಹಿಂದಿನಿಂದ ತಳ್ತಾ ಇದ್ದಾರೆ ಅವರು ಅಂತ. ಅದಕ್ಕೆ ಟೀಚರ್, ನೋ ಪುಷಿಂಗ್ ಚಿಲ್ಡ್ರನ್, ಸ್ಟ್ಯಾಂಡ್ ಕ್ವಯಟ್ಲಿ. ನೋ ಪುಷಿಂಗ್ ಚಿಲ್ಡ್ರನ್, ಸ್ಟ್ಯಾಂಡ್ ಕ್ವಯಟ್ಲಿ. ತಳ್ಬೇಡಿ ಮಕ್ಕಳೇ, ಶಾಂತವಾಗಿ ನಿಲ್ಲಿ. ಸ್ಟೂಡೆಂಟ್ಸ್, ಓಕೆ ಸರ್, ವಿ ವಿಲ್ ಸ್ಟ್ಯಾಂಡ್ ಸೈಲೆಂಟ್ಲಿ. ಓಕೆ ಸರ್, ವಿ ವಿಲ್ ಸ್ಟ್ಯಾಂಡ್ ಸೈಲೆಂಟ್ಲಿ. ನೆಕ್ಸ್ಟ್, ಚೆಕಿಂಗ್ ಲೈನ್ ಡಿಸಿಪ್ಲಿನ್. ಚೆಕಿಂಗ್ ಲೈನ್ ಡಿಸಿಪ್ಲಿನ್. ಟೀಚರ್, ವೈ ಈಸ್ ಯುವರ್ ಲೈನ್ ನಾಟ್ ಸ್ಟ್ರೇಟ್? ವೈ ಈಸ್ ಯುವರ್ ಲೈನ್ ನಾಟ್ ಸ್ಟ್ರೇಟ್? ಮಕ್ಕಳೇ, ನಿಮ್ಮ ಸಾಲು ಯಾಕೆ ನೇರವಾಗಿಲ್ಲ? ಸ್ಟೂಡೆಂಟ್ಸ್, ಸಾರಿ ಸರ್, ವಿ ವಿಲ್ ಅಡ್ಜಸ್ಟ್ ನೌ. ಸಾರಿ ಸರ್, ವಿ ವಿಲ್ ಅಡ್ಜಸ್ಟ್ ನೌ. ಸಾರಿ ಸರ್, ನಾವಿವಾಗ ಸರಿ ಮಾಡ್ತೀವಿ. ಅದಾದಮೇಲೆ ಟೀಚರ್, ಎಸ್, ದಟ್ಸ್ ಪರ್ಫೆಕ್ಟ್. ಎಸ್, ದಟ್ಸ್ ಪರ್ಫೆಕ್ಟ್. ಸರಿ, ಇವಾಗ ಕರೆಕ್ಟಾಗಿದೆ, ಸರಿಯಾಗಿದೆ, ಅದ್ಭುತವಾಗಿದೆ ಅನ್ನೋ ಅರ್ಥ ಕೊಡುತ್ತೆ. ನೆಕ್ಸ್ಟ್, ಲೇಟ್ ಕಮ್ಮಿಂಗ್ ಫಾರ್ ಅಸೆಂಬ್ಲಿ. ಅಸೆಂಬ್ಲಿ ಶುರುವಾದ್ಮೇಲೆ ಲೇಟಾಗಿ ಬರ್ತಾರಲ್ಲ, ಅವ್ರ ಜೊತೆ ನಡೆಯೋ ಕಾನ್ವರ್ಸೇಷನ್ಸ್ನ ಇವಾಗ ನೋಡೋಣ. ಸೊ ಫಸ್ಟ್ ಒನ್, ಲೇಟ್ ಬಿಕಾಸ್ ಆಫ್ ಬ್ರೇಕ್ಫಾಸ್ಟ್. ಲೇಟ್ ಬಿಕಾಸ್ ಆಫ್ ಬ್ರೇಕ್ಫಾಸ್ಟ್. ಟೀಚರ್, ವೈ ಆರ್ ಯು ಲೇಟ್ ಫಾರ್ ಅಸೆಂಬ್ಲಿ? ವೈ ಆರ್ ಯು ಲೇಟ್ ಫಾರ್ ಅಸೆಂಬ್ಲಿ? ಅಸೆಂಬ್ಲಿಗೆ ಯಾಕೆ ಲೇಟಾಗಿ ಬಂದೆ? ಸ್ಟೂಡೆಂಟ್, ಸಾರಿ ಮ್ಯಾಮ್, ಐ ವಾಸ್ ಈಟಿಂಗ್ ಬ್ರೇಕ್ಫಾಸ್ಟ್. ಸಾರಿ ಮ್ಯಾಮ್, ಐ ವಾಸ್ ಈಟಿಂಗ್ ಬ್ರೇಕ್ಫಾಸ್ಟ್. ಕ್ಷಮಿಸಿ ಮೇಡಮ್, ನಾನು ತಿಂಡಿ ತಿಂತಾ ಇದ್ದೆ. ಟೀಚರ್, ಯು ಶುಡ್ ಫಿನಿಶ್ ಬಿಫೋರ್ ದಿ ಬೆಲ್ ರಿಂಗ್ಸ್. ಯು ಶುಡ್ ಫಿನಿಶ್ ಬಿಫೋರ್ ದಿ ಬೆಲ್ ರಿಂಗ್ಸ್. ಬೆಲ್ ಆಗೋದಕ್ಕೆ ಮುಂಚೆನೇ ನೀನು ಮುಗಿಸ್ಬೇಕು ತಿಂಡಿ ತಿಂದು ಅನ್ನೋ ಅರ್ಥ ಕೊಡುತ್ತೆ. ನೆಕ್ಸ್ಟ್, ಸ್ಟೂಡೆಂಟ್, ಎಸ್ ಮ್ಯಾಮ್, ಐಲ್ ಬಿ ಆನ್ ಟೈಮ್ ಟುಮಾರೋ. ಎಸ್ ಮ್ಯಾಮ್, ಐಲ್ ಬಿ ಆನ್ ಟೈಮ್ ಟುಮಾರೋ. ಸರಿ ಮೇಡಮ್, ನಾಳೆಯಿಂದ ನಾನು ಸಮಯಕ್ಕೆ ಸರಿಯಾಗಿ ಬರ್ತೇನೆ. ನೆಕ್ಸ್ಟ್, ಲೇಟ್ ಡ್ಯೂ ಟು ಹೋಮ್ ವರ್ಕ್. ಟೀಚರ್, ವೈ ಡಿಡೆಂಟ್ ಯು ಜಾಯಿನ್ ದಿ ಲೈನ್ ಅರ್ಲಿಯರ್? ವೈ ಡಿಡೆಂಟ್ ಯು ಜಾಯಿನ್ ದಿ ಲೈನ್ ಅರ್ಲಿಯರ್? ನೀನು ಯಾಕೆ ಲೈನ್ನ ಮುಂಚೆನೇ ಸೇರಿಕೊಳ್ಳಿಲ್ಲ ಲೈನ್ನಲ್ಲಿ? ಸ್ಟೂಡೆಂಟ್, ಸರ್, ಐ ವಾಸ್ ಕಂಪ್ಲೀಟಿಂಗ್ ಮೈ ಹೋಮ್ ವರ್ಕ್. ಸರ್, ಐ ವಾಸ್ ಕಂಪ್ಲೀಟಿಂಗ್ ಮೈ ಹೋಮ್ ವರ್ಕ್. ಸರ್, ನಾನು ಹೋಮ್ ವರ್ಕ್ ಬರೀತಾ ಇದ್ದೆ, ಕಂಪ್ಲೀಟ್ ಮಾಡ್ತಾ ಇದ್ದೆ. ಟೀಚರ್, ಯು ಶುಡ್ ಡೂ ಇಟ್ ಅಟ್ ಹೋಮ್, ನಾಟ್ ನಾವ್. ಯು ಶುಡ್ ಡೂ ಇಟ್ ಅಟ್ ಹೋಮ್, ನಾಟ್ ನಾವ್. ಅದನ್ನು ನೀನು ಮನೇಲೇ ಮಾಡಬೇಕು, ಇವಾಗ ಅಲ್ಲ. ಸ್ಟೂಡೆಂಟ್, ಸಾರಿ ಸರ್, ಇಟ್ ವೋಂಟ್ ಹ್ಯಾಪನ್ ಅಗೈನ್. ಸಾರಿ ಸರ್, ಇಟ್ ವೋಂಟ್ ಹ್ಯಾಪನ್ ಅಗೈನ್. ಕ್ಷಮಿಸಿ ಸರ್, ನಾನು ಈ ಥರ ಮುಂದೆ ಆಗಲ್ಲ, ನಾನು ಮತ್ತೆ ಈ ಥರ ಮಾಡಲ್ಲ ಅನ್ನೋ ಅರ್ಥ ಕೊಡುತ್ತೆ. ನೆಕ್ಸ್ಟ್, ಲೇಟ್ ಬಿಕಾಸ್ ಆಫ್ ಲಾಸ್ಟ್ ಐ ಡಿ ಕಾರ್ಡ್. ಟೀಚರ್, ಯು ಆರ್ ಲೇಟ್ ಅಗೈನ್, ವಾಟ್ ಹ್ಯಾಪನ್ ಟುಡೇ? ಯು ಆರ್ ಲೇಟ್ ಅಗೈನ್, ವಾಟ್ ಹ್ಯಾಪನ್ ಟುಡೇ? ನೀನು ಇವತ್ತು ತಡವಾಗಿ ಬಂದಿದೆಯಾ, ಯಾಕೆ, ಏನಾಯಿತು? ಸ್ಟೂಡೆಂಟ್, ಮ್ಯಾಮ್, ಐ ಕುಡಂಟ್ ಫೈಂಡ್ ಮೈ ಐ ಡಿ ಕಾರ್ಡ್. ಮ್ಯಾಮ್, ಐ ಕುಡಂಟ್ ಫೈಂಡ್ ಮೈ ಐ ಡಿ ಕಾರ್ಡ್. ಮ್ಯಾಮ್, ನಾನು ಐ ಡಿ ಕಾರ್ಡ್ನ ಹುಡುಕ್ತಾ ಇದ್ದೆ, ಸಿಗಲಿಲ್ಲ ಅನ್ನೋ ಅರ್ಥ ಕೊಡುತ್ತೆ. ಅದಕ್ಕೋಸ್ಕರ ಲೇಟ್ ಆಯಿತು ಅಂತ. ಟೀಚರ್, ಕೀಪ್ ಯುವರ್ ಥಿಂಗ್ಸ್ ರೆಡಿ ದಿ ಪ್ರೀವಿಯಸ್ ನೈಟ್. ಕೀಪ್ ಯುವರ್ ಥಿಂಗ್ಸ್ ರೆಡಿ ದಿ ಪ್ರೀವಿಯಸ್ ನೈಟ್. ಅಂದರೆ ನಿಮ್ಮ ವಸ್ತುಗಳನ್ನ ನೀವು ಲಾಸ್ಟ್ ನೈಟ್, ಅಂದರೆ ಹಿಂದಿನ ರಾತ್ರಿನೇ ಎಲ್ಲ ಎತ್ತಿಟ್ಕೋಬೇಕು, ಆವಾಗ ನೀವು ಹುಡ್ಕೋದು ಮತ್ತು ಲೇಟ್ ಆಗೋದು ತಪ್ಪುತ್ತೆ ಅನ್ನೋ ಅರ್ಥ ಕೊಡುತ್ತೆ. ಸ್ಟೂಡೆಂಟ್, ಓಕೆ ಮ್ಯಾಮ್, ಐಲ್ ರಿಮೆಂಬರ್. ಓಕೆ ಮ್ಯಾಮ್, ಐಲ್ ರಿಮೆಂಬರ್. ಸರಿ ಮೇಡಮ್, ನಾನು ಇದನ್ನ ನೆನ್ಪಿಟ್ಕೋತೀನಿ, ಅಂದರೆ ಹಿಂದಿನ ದಿನ ರಾತ್ರಿನೇ ಎಲ್ಲ ರೆಡಿ ಮಾಡಿಟ್ಕೊಳೋದನ್ನ ನೆನ್ಪಿಟ್ಕೊಳ್ತೀನಿ ಅನ್ನೋ ಅರ್ಥ ಕೊಡುತ್ತೆ. ನೆಕ್ಸ್ಟ್,
ಲೇಟ್ ಬಿಕಾಸ್ ಆಫ್ ರೇನ್ ಆರ್ ಮಡ್ಡಿ ರೋಡ್. ಟೀಚರ್, ಯು ಹ್ಯಾವ್ ಕಮ್ ಲೇಟ್ ಅಗೇನ್. ಯು ಹ್ಯಾವ್ ಕಮ್ ಲೇಟ್ ಅಗೇನ್. ನೀನು ಮತ್ತೆ ತಡವಾಗಿ ಬಂದಿದೀಯಾ. ಸ್ಟೂಡೆಂಟ್, ಮ್ಯಾಮ್ ದಿ ರೋಡ್ ವಾಸ್ ಮಡ್ಡಿ ಡ್ಯೂ ಟು ರೇನ್. ಮ್ಯಾಮ್ ದಿ ರೋಡ್ ವಾಸ್ ಮಡ್ಡಿ ಡ್ಯೂ ಟು ರೇನ್. ಮೇಡಮ್, ಮಳೆಯಿಂದ ರಸ್ತೆ ತುಂಬ ಹಾಳಾಗಿತ್ತು, ಹಂಗಾಗಿ ಲೇಟ್ ಆಯಿತು. ಟೀಚರ್, ದಟ್ಸ್ ಓಕೆ ಬಟ್ ಟ್ರೈ ಟು ಕಮ್ ಅರ್ಲಿ ನೆಕ್ಸ್ಟ್ ಟೈಮ್. ದಟ್ಸ್ ಓಕೆ ಬಟ್ ಟ್ರೈ ಟು ಕಮ್ ಅರ್ಲಿ ನೆಕ್ಸ್ಟ್ ಟೈಮ್. ಸರಿ, ಆದರೆ ಮುಂದಿನ ಸಲ ಬೇಗ ಬರೋದಕ್ಕೆ ಪ್ರಯತ್ನ ಪಡು. ಬೇಗ ಶುರು ಮಾಡಿದ್ರೆ ಬೇಗ ಬರ್ಬೋದು ಅಂತ. ಸ್ಟೂಡೆಂಟ್, ಎಸ್ ಮ್ಯಾಮ್ ಐಲ್ ಸ್ಟಾರ್ಟ್ ಅರ್ಲಿ ಫ್ರಮ್ ಹೋಮ್. ಎಸ್ ಮ್ಯಾಮ್ ಐಲ್ ಸ್ಟಾರ್ಟ್ ಅರ್ಲಿ ಫ್ರಮ್ ಹೋಮ್. ಸರಿ ಮೇಡಮ್, ನಾನು ಮನೇನ ಬೇಗ ಬಿಡ್ತೇನೆ, ಮನೆಯಿಂದ ಬೇಗ ಹೊರಡ್ತೇನೆ ಅನ್ನೋ ಅರ್ಥ ಕೊಡುತ್ತೆ. ದಟ್ಸ್ ಆಲ್ ಫಾರ್ ಟುಡೇಸ್ ವಿಡಿಯೋ. ವಿ ವಿಲ್ ಮೀಟ್ ಅಗೈನ್ ಇನ್ ದಿ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು.